ಮುದ್ದು ರಾಮನ ಗೆಲುವು 9ನೆಯ ಅವತಾರ. 9ನೆಯ ಅವತಾರವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ ಇವತ್ತು. ಈ 9ನೆಯ ಅವತಾರದಲ್ಲಿ ಸಹ ಎಷ್ಟು ಚೌಪದಿಗಳಿವೆಪ್ಪ ಇಲ್ಲೇ ಅಂತಂದರೆ, ಇಲ್ಲಿಯೂ ಸಹ 1008 ಚೌಪದಿಗಳು 9 ಪ್ರಕರಣಗಳಲ್ಲಿ ಇವೆ. ಬಹಳ ಉತ್ತಮವಾದ ಜೀವನ ಬೋಧನೆ ಮುದ್ದು ರಾಮನಿಂದ ಇಲ್ಲಿ ದೊರೆತಾ ಇದೆ ಈ ಪ್ರಕರಣಗಳಿಂದ. ಈ 1ನೆಯ ಪ್ರಕರಣ ಶಿರೋನಾಮೆ ಶಿಸ್ತು ಗೆಲುವಿನ ಮುಕುಟ. ಶಿಸ್ತು ಗೆಲುವಿನ ಮುಕುಟ. ಅದ್ಭುತವಾದಂಥ 135 ಚೌಪದಿಗಳು ಈ 1ನೆಯ ಪ್ರಕರಣದಲ್ಲುಂಟು. ಶಿಸ್ತು ಇದು ಮೂಲವಾಗಿ ನಾವು ಕನ್ನಡದಲ್ಲೇ ತಗೊಂಡಿದ್ದೇವೆ, ಆದರೆ ಇದರ ಮೂಲ 2 ಭಾಷೆಗಳಿದೆ. ಒಂದು ಪಾರಸಿ ಭಾಷೆಯಲ್ಲಿ ಶಿಸ್ತ, ಮರಾಠಿ ಭಾಷೆಯಲ್ಲಿಯೂ ಸಹ ಶಿಸ್ತ ಅಂತ ಪ್ರಯೋಗದಲ್ಲಿದೆ. ನಾವು ಅದನ್ನು ಶಿಸ್ತು ಅಂಥೇಳಿ ಕನ್ನಡದಲ್ಲಿ ನಾವು ಅದನ್ನು ಸುಂದರವಾಗಿ ನಾವು ಅದಕ್ಕೆ ಉಕಾರ ಹಚ್ಚಿ ಮಾಡ್ಕೊಂಡು ಬಿಟ್ಟಿದ್ದೀವಿ. ಇನ್ನು ಗೆಲುವು ಇದು ದೇಶಿ ಶಬ್ದ, ಗೆಲ್ಲು, ಅದರಿಂದ ನಾಮಪದವಾಗಿ ಗೆಲುವು ಬಂದು ಬಿಟ್ಟಿದೆ. ಇನ್ನು ಮುಕುಟ ಅಂದರೆ ಕಿರೀಟ, ಮುಕುಟ ಅಂಥೇಳಿ ಇರ್ತದಲ್ಲ. ಈ ಶಿಸ್ತುಕ್ಕೆ ಏನು ಅರ್ಥದಪ್ಪ ಅಂದ್ರೆ ಕನ್ನಡದಲ್ಲಿ ನಾವು ಶಿಸ್ತು ಮಾಡ್ಕೊಂಡ್ಬಿಟ್ಟೇವ. ಅರ್ಥ ಏನು ಹಾಗಾದರೆ? ಅಲಂಕಾರ, ಶೃಂಗಾರ. ಶಿಸ್ತಿನಿಂದ ಇದೆಯೋ ಇಲ್ಲ ನೀನು, ಶಿಸ್ತಾಗು. ಕಟ್ಟುಪಾಡು, ಕಟ್ಟಳೆ, ಒಪ್ಪ, ಓರಣ, ಕಂದಾಯ, ತೆರಿಗೆ, ಗುರಿ, ಲಕ್ಷ್ಯ. ಈ ಗುರಿ ಲಕ್ಷ್ಯ ಅನ್ನೋದು ಈ ಚೌಪದಿಗಳಿಗೆ ಅನ್ವಯಿಸ್ತದೆ. ಇನ್ನು ಮುಕುಟ ಯಾರಿಗೆ ಗೊತ್ತದ? ಗೆಲುವು ಅಂಬೋದು ದೇಶಿ ಶಬ್ದ, ಗೆಲುವು ಅಂಬೋದು ಸಹ ದೇಶಿ ಶಬ್ದ. ಅಂದರೆ ಏನಪ್ಪ ಇದು? ಜೀವನದಲ್ಲಿ ನಾವು ಶಿಸ್ತಿನಿಂದ ಎದ್ದು ಎದುರಿಸಿ ಬರುವಂಥ ಸಮಸ್ಯೆಗಳನ್ನು, ಎಡರು ತೊಡರುಗಳನ್ನು ಎದುರಿಸಿ ಧೈರ್ಯದಿಂದ ಎದ್ದು ಗೆಲ್ಲಬೇಕು ಅನ್ನುವಂಥ ಅದ್ಭುತವಾದಂಥ ಒಂದು ಉಪದೇಶದ, ಮುದ್ದು ರಾಮನ ಉಪದೇಶದ ಚೌಪದಿಗಳಿವೆ. ನಾನು ಕೆಲವು ಆಯ್ದ ಚೌಪದಿಗಳನ್ನು ವಾಚಿಸ್ತೇನೆ. ನೀಮಗ್ಗದಲ್ಲಿಂದು ಬಳಸಿ ಬಣ್ಣದ ಎಳೆಯ ಇಷ್ಟೊಂದು ಮಳನೇವ ಶಿಸ್ತರೂಪಿಸಿಕೋ. ಗಿರಿಮುಟ್ಟಲಿಕ್ಕೆ ನಿತೆ ಇಷ್ಟ ಮೆಟ್ಟಲ ನೇರು. ಶಿಸ್ತು ಗೆಲುವಿನ ಮುಕುಟ ಮುದ್ದು ರಮಂ. ನಿಂದಕರು ತೋರುವರು ಮುನ್ನಡೆವ ಮಾರ್ಗವನು. ಬೈದವರು ಬಾಂಧವರು ಜೀವ ಪೋಷಕರು. ಹಸನನಾಗಲಿಕೆ ಬದುಕು ಟೀಕೆ ಟಿಪ್ಪಣೆ ಬೇಕು. ಕಲಿಕೆ ಗೆಲುವಿನ ಗುಟ್ಟು ಮುದ್ದು ರಮಂ. ಬಾಳ ಸಂಗ್ರಾಮದಲ್ಲಿ ಗಟ್ಟಿತನ ತೋರಲಿಕೆ ಬೇಕು. ಆತ್ಮಸ್ಥೈರ್ಯ ಕೆಚ್ಚದೆಯ ಬಲುಮೆ. ದೌರ್ಬಲ್ಯ ನೆಲದಲ್ಲಿ ಸಾಮರ್ಥ್ಯ ಸಸಿಯಲ್ಲಿ. ಶಕ್ತಿಯಲ್ಲಿ ಇದೆ ಗೆಲುವು ಮುದ್ದು ರಮಂ. ಕಷ್ಟ ನೂರ್ಮಡಿಯಾಗಿ ಕವಿಯೇ ಭಯ ಕಾರ್ಮೋಡ. ತತ್ತರಿಸು ನಿಲ್ಲದಿರು ಬಲೆಯರಳೆಯಂತೆ. ಕುಂದಿದರೆ ಧೀರತನ ಗೆಲುವೆಲ್ಲ ಬಾಳಿನಲಿ. ಹೋರು ಸಾಹಸದಿಂದೆ ಮುದ್ದು ರಮಂ. ನೋವನ್ನು ನೆನೆಯುತ್ತಿರೆ ಏನ ನೀ ಸಾಧಿಸಿದೆ. ಚಿಂತೆ ಪರದಿಯ ದಾಟಿ ಹೊರಗು ಸಾಧನೆಗೆ. ಎಲ್ಲಿ ಕಾರ್ಯದ ಚರ್ಯ ತೃಪ್ತಿ ಸುರಿಮಳೆ ಅಲ್ಲಿ. ಸಾಧಿಸುವ ಛಲವಿರಲಿ ಮುದ್ದು ರಮಂ. ಆಗದಾಗದು ಎಂದು ಕೂರದಿರು ಮೂಲೆಯಲಿ. ನೀರಿಗಿಳಿಯದೆ ಯಾರು ಈಜ ಕಲಿತಿಹರೋ.
ಕಂಡರಲ್ಲವೇ ಕನಸ ಚಂದ್ರಯಾನದ ಸೊಗಸು, ಹಾರಿದರೆ ಅದು ಹಕ್ಕಿ ಮುದ್ದು ರಮ. ಇರಬೇಕು ಅನವರತ ಪರಮದೇವನ ಕರುಣೆ, ಅಹಹ, ಇರಬೇಕು ಅನವರತ ಪರಮದೇವನ ಕರುಣೆ. ಕಾಲಿದ್ದು ನಡೆಯದಿರೆ ಯಾರದೋ ತಪ್ಪು, ಧೀರತನ ತೋರದೆಯ ಸೋತೆನೆಂದರು ಹೇಗೆ. ಹೊರು ಮೊದಲು ನಿನ್ನ ಹೊರೆ ಮುದ್ದು ರಮ, ಹೊರು ಮೊದಲು ನಿನ್ನ ಹೊರೆ ಮುದ್ದು ರಮ. ಯಾರೇನು ಅಂದುದಕ್ಕೆ ನೀನೇನು ಚಿಂತಿಸುವೆ, ಯಾರೇನು ಅಂದುದಕ್ಕೆ ನೀನೇನು ಚಿಂತಿಸುವೆ. ಮರೆ ಅದನು ಅಂದಂದೆ ಜೀವ ಸಂತಸಕ್ಕೆ, ಅಹ, ನೀದಾಸನಾಗದಿರು ಆದುದಕ್ಕೆ ಹೋದುದಕ್ಕೆ. ಮತ್ತೊಮ್ಮೆ ಅಂತೆ ನೋಡಿ, ನೀದಾಸನಾಗದಿರು ಆದುದಕ್ಕೆ ಹೋದುದಕ್ಕೆ. ಇರು ಇಂದು ಗೆಲುವಿನಲಿ ಮುದ್ದು ರಮ, ಅಂಜು ಕುಳಿಯಂದೊಡನೆ ಕಪ್ಪೆಯ ಸೆವರು ಮಂದಿ. ಹೊಸ ಹೊಸತು ಕಟ್ಟುಕತೆ ನೂಲುವರು ನಗುತ್ತಾ, ಉಕ್ಕಿನೆದೆಯವನಾಗಿ ಹೂಂಕರಿಸು ನೀವೊಮ್ಮೆ, ಉಕ್ಕಿನೆದೆಯವನಾಗಿ ಹೂಂಕರಿಸು ನೀವೊಮ್ಮೆ. ನಿನ್ನದೋ ಇತಿಹಾಸ ಮುದ್ದು ರಮ, ಕಾತರಕ್ಕೆ ಕುದಿಯದಿರು, ಕಾತರಕ್ಕೆ ಕುಂದದಿರು, ತಳಮಳಕ್ಕೆ ಕುದಿಯದಿರು. ಹೇಡಿತನದಿಂದಾರು ನಕ್ಕರೋ ಜಗದಿ, ಗಗನ ಬೀಳಲಿ ಕೆಳಗೆ ಅವನಿ ನಡುಗಲಿ ಒಳಗೆ. ಎಡರ ನೆದುರಿಸಿ ನಿಲ್ಲೋ ಮುದ್ದು ರಮಂ, ಎಲ್ಲಿ ವಿಚಲತೆಲತೆಯೋ ಅಲ್ಲಿ ನಗೆ ಹೂವಿಲ್ಲ. ಚಂಚಲತೆ ಪಾತ್ರೆಯಲ್ಲಿ ಪ್ರೀತಿ ಸುಧೆಯಿಲ್ಲ, ಚಂದನದ ಕಂಪಿದೆಯೋ ನಿಶ್ಚಯತೆ ಬನದಲ್ಲಿ. ದೃಢತೆಯಲ್ಲಿ ಇದೆಯಲ್ಲ, ದೃಢತೆಯಲ್ಲಿ ಇದೆಯಲ್ಲ ಮುದ್ದು ರಮಂ. ಸದವಕಾಶದ ಕದವ ತಟ್ಟುತ್ತಿರುವೊಂದೊಂದು, ಸದವಕಾಶದ ಕದವ ತಟ್ಟುತ್ತಿರುವೊಂದೊಂದೇ. ತೆರೆಯದಿರುವುದೇ ಕೊನೆಗೆ ಯಾವುದೋ ಒಂದು, ಯಾವುದೋ ತೆರೆಯದಿರೆ ರಚಿತು ಹೊಸತೊಂದು ಕದ, ಯಾವುದೋ ತೆರೆಯದಿರೆ ರಚಿಸು ಹೊಸತೊಂದು ಕದ. ಹಿಮ್ಮೆಟ್ಟಿ ಕುಗ್ಗದಿರು ಮುದ್ದು ರಮ, ಕತೆ ಬರೆಯ ತೊಡಗಿರುವೆ ನಿನ್ನ ಲೇಖನವೊಂದುದು. ಕತೆ ಬರೆಯ ತೊಡಗಿರುವೆ ನಿನ್ನ ಲೇಖನ ನಿನದು. ಪರಿಚಯಿಸು ಪಾತ್ರಗಳ ನಿನ್ನಿಷ್ಟದಂತೆ, ಕತೆಯ ಮುಕ್ತಾಯವನು ನೀನೆ ಬದಲಿಸಬಲ್ಲೆ. ನಿನ್ನದೋ ಈ ಶಕ್ತಿ ಮುದ್ದು ರಮಂ, ವನರಾಜನಂತೆ ನೀ ಸೆಟೆದು ಗರ್ಜಿಸಬಲ್ಲೆ. ಬಾನಾಡಿಯಂತೆ ನೀ ಬಯಲಗೆಲ್ಲಬಲ್ಲೆ, ಅಂಬುದಿಯ ಮೀನಂತೆ ಈಜಾಡಬಲ್ಲೆ ನೀ. ತೇಜ ಕಣವೋ ನೀನು ಮುದ್ದು ರಮಂ, ಇದೆ ಗಾಳಿ ಉಸಿರಾಡು, ಇದೆ ನೀರು ಕುಡಿದು ನಲಿ. ಓಹೋ, ಇದೆ ಬೆಳಕು ನೋಡಿ ಕಣ್ತುಂಬ ಸಂಭ್ರಮಿಸು. ಆಹಾ, ಇಷ್ಟೆಲ್ಲ ಜೊತೆಗಿರಲು ಗೊಣಗಿ ನರಳುವುದೇಕೆ. ಭಾಗ್ಯಶಾಲಿಯೋ ನೀನು, ಭಾಗ್ಯಶಾಲಿಯೋ ನೀನು ಮುದ್ದು ರಾಮಂ. ಇಂದು ಬಿದ್ದರೆ ಕೆಳಕ್ಕೆ ಅದಕ್ಕೆ ಚಿಂತಿಸುವೇಕೆ. ಇದೆ ನಾಳೆ ನಿನಗಾಗಿ ವಿಜಯ ಗಳಿಸಲಿಕೆ. ಎಲ್ಲಿ ಹುಮ್ಮಸ್ಸಿರೋದೋ ಅಲ್ಲಿ ನಿಶ್ಚಿತ ಸೋಲು. ಎದ್ದೇಳು, ಎದ್ದೇಳು ನಡೆ ಮುಂದೆ ಮುದ್ದು ರಾಮಂ, ಎದ್ದೇಳು ನಡೆ ಮುಂದೆ ಮುದ್ದು ರಾಮಂ. ಇನಿತು ಗುರಿ ಅರಿವಿರದೆ ನಡೆಯುತ್ತಿದ್ದರೆ ಬರಿದೆ ಅದು ಪಯಣವಾದೀತೆ. ಸದನ ಕಂಡೀತೆ ಊರ ಮನೆ ತಲುಪಲಿಕೆ ಸಾಗು ಸರಿದಾರಿಯಲಿ. ಊರ ಮನೆ ತಲುಪಲಿಕೆ ಸಾಗು ಸರಿದಾರಿಯಲಿ. ಗುರಿಯಂತೋ ಪಥ ಅಂತೆ ಮುದ್ದು ರಾಮಂ, ಗುರಿಯಂತೋ ಪಥ ಅಂತೆ ಮುದ್ದು ರಾಮಂ.
ಮತ್ತೆ ನಾಳೆ ಮುದ್ದುರಾಮನ ಗೆಲುವು ಮುಂದುವರಿಯುತ್ತೆ. ನಮಸ್ಕಾರ.